ಬಾಸ್ಕೆಟ್ B900 ಬ್ಯಾಕ್ ಲೋಡರ್ನ ಪರಿಚಯ ಮಾಡೋಕ್ಕೆ ಬಂದಿದ್ದೀವಿ. ಅದು ಯಾವ ಥರ ಇದೆ ಏನಂತ ನಾವು ಎಲ್ಲ ತಿಳ್ಕೊಳ್ಳೋಣ. ನಮಸ್ಕಾರ ಸುನಿಲ್ ಸರ್ ಅವರೇ. ನಮಸ್ಕಾರ. B900 B900 ಮತ್ತು ಬಾಸ್ಕೆಟ್ ಇದು ಹೊಸದಾಗಿ ಲಾಂಚ್ ಆಗಿದೆ. ಅದಕ್ಕೆ ನಿಮ್ಮ ಮಷಿನ್ ನೋಡೋಣ ಅಂತ ಬಂದಿದ್ದೀವಿ. ಸ್ವಲ್ಪ ಇದ್ರ ಬಗ್ಗೆ ನಮಗೆ ಒಳ್ಳೆಯ ಮಾಹಿತಿ ಕೊಡಿ. ಇದು 2019ರಲ್ಲಿ ಮಿಷಿನ್ ಲಾಂಚ್ ಆಯಿತು. ಓಕೆ ಸರ್. ಕರ್ನಾಟಕದಲ್ಲಿ ಫಸ್ಟ್ ಮಿಷಿನ್ ನಾವು ಲಾಂಚ್ ಮಾಡಿದ್ವಿ ಎಕ್ಸ್ಕಾನಲ್ಲಿ. 2019ರಲ್ಲಿ ಎಕ್ಸ್ಕಾನ್ ನಡೀತು. ಓಕೆ ಸರ್. ಸೊ ಅದರಲ್ಲಿ ನಾವು ಮಿಷಿನ್ ನೋಡಿ ಇಷ್ಟ ಆಗಿ ನಾವು ಮಿಷಿನ್ನ ಲಾಂಚ್ ಮಾಡಿದ್ವಿ. ಸೊ ಈಗ ನಮ್ಮದು 8 ಮಿಷಿನ್ಸ್ ಇದೆ. ಬ್ಯಾಕಪ್ ಸ್ವಂತ 8 ಮಿಷಿನ್ಸ್ ಇದೆ. 2 ಕಡೂರಲ್ಲಿದೆ, 4 ನಮ್ಮ ಏರಿಯಾದಲ್ಲೇ ಇದೆ. ಈಗ BS3ಅಲ್ಲಿ ಇವ್ರದ್ದು ಕಿರ್ಲೋಸ್ಕರ್ ಅವ್ರು ಇಂಜಿನ್ ಕೊಡ್ತಿದ್ರು. BS4ಅಲ್ಲಿ ಈಗ ಏನು ಮಾಡಿದ್ದಾರೆ ಅಂದರೆ ಅಶೋಕ ಲೈಲ್ಯಾಂಡ್ ಇಂಜನ್ ಕೊಡ್ತಿದ್ದಾರೆ. ಓಕೆ ಸರ್. ಮಿಷಿನ್ ಅಂತೂ ಬೇರೆ ಮಿಷಿನ್ಸ್ ಕಂಪೇರ್ ಮಾಡಿದ್ರೆ ತುಂಬ ಚೆನ್ನಾಗಿದೆ. ಕ್ಯಾಬಿನ್ ಸ್ಪೇಸ್ ಆಗಲಿ, ವರ್ಕಿಂಗ್ ಕಂಫರ್ಟೇಬಲ್ ಆಗಲಿ, ಆಪ್ರೇಟರ್ ವರ್ಕಿಂಗ್ ಕಂಫರ್ಟೇಬಲ್ ಆಗಲಿ, ಎಲ್ಲದರಲ್ಲೂ ಸ್ಪೆಸಿಫಿಕೇಶನ್ಸ್ ಚೆನ್ನಾಗಿದೆ. ಮತ್ತು ಇದು ಹೈಡ್ರಾಲಿಕ್ ಟ್ಯಾಂಕು. ಇದು ಬಂದು 70 ಲೀಟರ್ ಕೆಪಾಸಿಟಿ. ಫುಲ್ ತಗೊಂಡ್ರೆ 140 ಲೀಟರ್ಸ್ ತಗೊಳುತ್ತೆ. ಫುಲ್ ಆಲ್ ಓವರ್ 140 ಲೀಟರ್ಸ್ ತಗೊಳುತ್ತೆ. ಇದು ಬಂದು ಬ್ಯಾಟ್ರಿ ಬಾಕ್ಸ್. ಇದು ಸ್ವಲ್ಪ ಬಿಸ್ತೀರಾ ಯಾವ ಥರ ಇದೆ ತಿಳ್ಕೊಳ್ಳೋಣ. ಹಾಂ, ಸಿಂಪಲ್ ಆಗಿದೆ. ಇದು ಬ್ಯಾಟ್ರಿ ಬಾಕ್ಸ್. ಇದು ಸೇಫ್ಟಿ ಆಗಿದೆ. ಫುಲ್ ಸೇಫ್ಟಿ ಆಗಿದೆ. ನಮಗೂ ತೆಗಿಲಿಕ್ಕೆ ಆಗಲಿ ಏನಕ್ಕೂ ಆಗಲಿ ಈಸಿ ಆಗಿದೆ ಇದು ಮೆಥಡು. ಸರ್ ಮತ್ತು ಇಂಜಿನ್ ಬಗ್ಗೆ ನಮಗೆ ಸ್ವಲ್ಪ ಮಾಹಿತಿ ಕೊಡಿ. ಸರ್, ಇಂಜಿನ್ನು ಅಶೋಕ ಲೈಲ್ಯಾಂಡ್ ಇದೆ. ಸೊ ಅಶೋಕ ಲೈಲ್ಯಾಂಡ್ ಅಂದರೆ ನಮಗೆ ಸ್ಪೇರ್ ಪಾರ್ಟ್ಸ್ಗೆ ಎಲ್ಲೂ ಹುಡ್ಕೋ ಅವಶ್ಯಕತೆ ಇಲ್ಲ. ನಾವು ಎಲ್ಲೋದ್ರೂ ನಮಗೆ ಇಂಡಿಯನ್ ಮೇಡು, ಎಲ್ಲೋದ್ರೂ ಫಿಲ್ಟರ್ಸು, ಏರ್ ಫಿಲ್ಟರ್ಸು, ಆಯಿಲು ಎಲ್ಲ ಅವೈಲಬಿಲಿಟಿ ಇರುತ್ತೆ. ಸೊ ಕಸ್ಟಮರ್ಸ್ಗೆ ತೊಂದರೆ ಇಲ್ಲ. ಇದು ಬಂದು ಬಾರ್ನೆಟ್ ಓಪನ್ ಮಾಡೋದಕ್ಕೆ ಲಾಕಿಂಗ್ ಸಿಸ್ಟಮು ತುಂಬ ಈಸಿಯಾಗಿದೆ. ನೋಡಿ, ಇದು ಪ್ರೆಸ್ ಓಪನ್ ಮಾಡಿದ ತಕ್ಷಣ ಅಲ್ಲಿ ಬಾರ್ನೆಟ್ ಓಪನ್ ಆಯಿತು. ಮತ್ತು ಈ ಮಷೀನಲ್ಲಿ ಕೂಲಿಂಗ್ ಸಿಸ್ಟಮು ತುಂಬ ಡಿಫ್ರೆಂಟ್ ಮಾಡಿದ್ದಾರೆ. ಒಂದು ಬಂದು ಟ್ರಾನ್ಸ್ಮಿಷನ್ಗೆ, ಒಂದು ಬಂದು ಹೈಡ್ರಾಲಿಕ್ಗೆ, ಒಂದು ಕೂಲರ್ಗೆ, ಎಲ್ಲ ಡಿಫ್ರೆಂಟ್ ಸೆಕ್ಷನ್ಸ್ ಮಾಡಿದ್ದಾರೆ. ತುಂಬ ಚಿಕ್ಕದಾಗಿ ಇದೆ ಇದರಲ್ಲಿ. ಎಲ್ಲ ಮಿಷಿನ್ಸಲ್ಲೂ ದೊಡ್ಡದಾಗಿ 3 ಕಂಪಾರ್ಟ್ಮೆಂಟ್ಸ್ ಇದೆ. ಇದರಲ್ಲಿ 3 ಕಂಪಾರ್ಟ್ಮೆಂಟ್ಸಲ್ಲೂ ಚಿಕ್ಕದಾಗಿ ಮಾಡಿದ್ದಾರೆ. ಆಯಿಲ್ ಗೇಜೂ ತುಂಬ ಈಸಿಯಾಗಿದೆ ನೋಡೋದಕ್ಕೆ. ಇಲ್ಲಿ ನೋಡ್ಬೋದು, ಜಸ್ಟ್ ಇಲ್ಲಿ ರಿಮೂವ್ ಮಾಡಿದ್ರೆ ಟ್ರಾನ್ಸ್ಮಿಷನ್ ಗೇಜು ನೋಡಿ ಎಷ್ಟು ಚಿಕ್ಕದಾಗಿದೆ. ತೆಗೆಯೋದಕ್ಕೆ ಹಾಕೋದಕ್ಕೆ ತುಂಬ ಈಸಿಯಾಗಿದೆ ಈ ಮಿಷಿನಲ್ಲಿ. ಇದು ಬಂದು ಕೂಲರ್ಗೆ ವಾಟರ್ ಟ್ಯಾಂಕ್. ಇದು ಟ್ಯಾಂಕ್ನ ಸಪ್ರೇಟಾಗಿ ಫಿಟ್ಮೆಂಟ್ ಕೊಟ್ಟಿದ್ದಾರೆ. ಸೊ ಈ ಮಿಷಿನಲ್ಲಿ ನಮಗೆ ಕೂಲರಲ್ಲಿ ಕ್ಯಾಪ್ ಸಿಗೋಲ್ಲ. ಸೊ ಸಪ್ರೇಟಾಗಿ ಟ್ಯಾಂಕ್ ಕೊಟ್ಟಿದ್ದಾರೆ. ಟ್ಯಾಂಕಲ್ಲೇ ನಾವು ವಾಟರ್ನ ಚೆಕ್ ಮಾಡ್ಕೋಬೇಕಾಗುತ್ತೆ. ಸೊ ಈ ರೇಡಿಯೇಟ್ರಲ್ಲಿ ನಮ್ಗೆ ಯಾವುದೇ ಕ್ಯಾಪ್ ಅನ್ನೋದು ಕಾಣಿಸಲ್ಲ. ಎಲ್ಲ ಇಲ್ಲೇ ಇರುತ್ತೆ. ಇಲ್ಲೇ ಓಪನ್ ಮಾಡಬೇಕು, ಇಲ್ಲೇ ನಾವು ಕೂಲೆಂಟ್ನ ಅಪ್ಲೈ ಮಾಡ್ಕೋಬೇಕು. ಮತ್ತು ಇದು ಫ್ರಂಟ್ ಎಕ್ಸಲ್ ಯಾವ ಥರ ಇದೆ ಸರ್? ಫ್ರಂಟ್ ಆಕ್ಸಲ್ಲು ಎಲ್ಲ ಮೇಕ್ ಚೆನ್ನಾಗಿದೆ. ಇದುವರೆಗೂ ನಮ್ಮದು ಹಳೆ ಮಿಷಿನ್ಸಲ್ಲಿ ಯಾವುದ್ರಲ್ಲೂ ಪ್ರಾಬ್ಲಮ್ಸ್ ಬರಲಿಲ್ಲ. ಎಲ್ಲ ಚೆನ್ನಾಗಿದೆ ಇದರಲ್ಲಿ.
ಸೊ ಇದರಲ್ಲಿ ಏನು ಸಿಸ್ಟಮ್ ಮಾಡಿದ್ದಾರೆ ಅಂದರೆ ಗ್ರೀಸಿಂಗು ಎಲ್ಲದರಲ್ಲೂ ಸಿಂಗಲ್ ಪಿನ್ಸ್ ಬರುತ್ತೆ. ಇದರಲ್ಲಿ ಗ್ರೀಸಿಂಗ್ ಅಂತ ಡಬಲ್ ಪಿನ್ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು, ಕಾಣಿಸುತ್ತೆ. ಓಕೆ ಸರ್. ಇದು ಒಂದು ಜಾಮ್ ಆದರೆ ಇನ್ನೊಂದರಲ್ಲಿ ಫ್ರೀಯಾಗಿ ಸರ್ಕ್ಯುಲೇಷನ್ ಆಗೋದಕ್ಕೆ ಅಂತ ಹೊಸದಾಗಿ ಐಡಿಯಾ ಮಾಡಿದ್ದಾರೆ. ಓಕೆ ಓಕೆ ಸರ್. ಬನ್ನಿ, ಬಕೆಟ್ನು ಸ್ವಲ್ಪ ಯಾಕೋ ನನಗೆ ದೊಡ್ಡದು ಕಾಣ್ತಾ ಇದೆ ಸರ್. ಸರ್ ಬಕೆಟ್ ಬಂದು ಇದು 1.1 ಕ್ಯೂಬಿಕ್ ಮೀಟರ್ ಇದು. ಮತ್ತು ಡೋಸಿಂಗು ಅಷ್ಟೇ ತುಂಬ ಚೆನ್ನಾಗಿ ಹೋಗ್ತಿದೆ ಡೋಸಿಂಗು. ಇದು ಬಂದು ಹೊಸ ಮಿಷಿನು, 1 ವಾರ ಆಯಿತು ಡೆಲಿವರಿ ಆಗಿ. ಸೊ ಅಂತ ಇರಲ್ಲ ನಿಮ್ಮಲ್ಲಿ 8 ಮಷಿನ್ ಇದೆ ಅಂತಾರೆ, ನಿಮಗೆ ಜಾಸ್ತಿ ಎಕ್ಸ್ಪೀರಿಯನ್ಸ್ ಇರುತ್ತೆ. ಹೌದು, ತುಂಬ ಎಕ್ಸ್ಪೀರಿಯನ್ಸ್ ಇದೆ. ಮತ್ತು ಬೇರೆ ಮಿಷಿನ್ಗೂ ಈ ಮಿಷಿನ್ಗೂ ಕಂಪೇರ್ ಮಾಡಿದ್ರೆ ಆಲ್ರೆಡಿ ನಮ್ಮದು ಫಸ್ಟ್ ಮಿಷಿನ್ ಬಂದು 8,000 ಚಿಲ್ಲರೆ ಅವರ್ಸ್ ಓಡಿದೆ. ನಾವು ಇದುವರೆಗೂ ಯಾವುದೇ ಪಿನ್ನೇ ಆಗಲಿ ಬುಷಸ್ಸೇ ಆಗಲಿ ರಿಪ್ಲೇಸ್ಮೆಂಟ್ ಇದುವರೆಗೂ ಮಾಡಲಿಲ್ಲ ನಾವು. ಮತ್ತು ಕಂಪ್ನಿಯವ್ರ ಸಪೋರ್ಟು ಹಂಗೆ ಮಾಡ್ತಿದ್ದಾರೆ ನಮಗೆ. ಓಕೆ ಸರ್. ಓಕೆ, ಬನ್ನಿ ಮುಂದೆ ನೋಡೋಣ. ಅದು ಡೀಸೆಲ್ ಟ್ಯಾಂಕ್ ಅಂದಿದ್ರಲ್ಲ? ಹೌದು, ಇದು ಬಂದು ಡೀಸೆಲ್ ಟ್ಯಾಂಕ್. ಇದು BS4 ಅಲ್ಲಿ ಹೊಸದಾಗಿ ಕೊಟ್ಟಿದ್ದಾರೆ. ಏನಪ್ಪ ಅಂದರೆ ಒಳಗಡೆ ಫೈಬರ್ ಮೆಟೀರಿಯಲ್ಲು, ಹೊರಗಡೆ ಟ್ಯಾಂಕ್ ಡ್ಯಾಮೇಜ್ ಆಗದೆ ಇರಲಿ, ವರ್ಕಿಂಗಲ್ಲಿ ಈಗ ನಾವು ಜಮೀನು ಕೆಲಸ ಮಾಡಬೇಕಾದ್ರೆ ಅದು ಇದು ಎಲ್ಲ ಟಚ್ ಆಗದೆ ಇರಲಿ ಅಂತ ಎಲ್ಲ ಸೇಫ್ಟಿ ಮಾಡಿದ್ದಾರೆ. ಬೇರೆ ಮಷಿನ್ ಅಂದರೆ ಡೈರೆಕ್ಟಾಗಿ ಓಪನ್ ಇರುತ್ತೆ, ಕೆಲವೊಂದು ಗಾಡಿಗಳೆಲ್ಲ ಓಪನಲ್ಲಿ ಇರುತ್ತೆ. ಸೊ ಇದು ಯಾವುದೇ ಬಂದು ಏನಾಗಿದ್ರು ಸೇಫ್ಟಿಯಾಗಿ ಎಲ್ಲ ಮೆಟಲಲ್ಲಿ ಫುಲ್ ಕವರ್ ಮಾಡಿದ್ದಾರೆ. ಇದೇನು ಹೊಸದಾಗಿ ಕೊಡ್ತಾ ಇದ್ದಾರೆ ಸರ್? ಇದು ಬಾಬ್ಕೆಟಲ್ಲಿ ಇದು ಸಪೋರ್ಟಿಂಗ್ ರಾಡ್ ಎಲ್ಲ ಮಿಷಿನ್ಸಲ್ಲಿ ಇರುತ್ತೆ. ಅಂದರೆ ಇದು ಡಿಸೈನ್ ಚೇಂಜ್ ಮಾಡಿದ್ದಾರೆ. ಮತ್ತು ಇವೆಲ್ಲ ಒಳ್ಳೆ ಇಂಜಿನ್ ಸ್ಪೇಸ್ ಚೆನ್ನಾಗಿ ಕೊಟ್ಟಿದ್ದಾರೆ, ಕೈ ಹಾಕಿ ಆರಾಮಾಗಿ. ಹೌದು ಸರ್, ತುಂಬ ಸ್ಪೇಸ್ ಇದೆ. ನಾವು ಏನು ಕೆಲಸ ಮಾಡ್ಬೋದು ಅಂದ್ರೂ ಯಾವುದೇ ತೊಂದರೆ ಇಲ್ಲ. ನೀವು ನೋಡ್ಬೋದು ಸ್ಪೇಸ್ ಅನ್ನೋದು ತುಂಬ ಕಾಣ್ತಿದೆ ಮಿಷಿನಲ್ಲಿ. ಸರ್ ಇದರಲ್ಲಿ ಏನು ಚೇಂಜ್ ಕೊಟ್ಟಿದ್ದಾರಾ? KPCಯಲ್ಲಿ ಆಗಲಿ KPCಯಲ್ಲೂ ಡಿಫ್ರೆಂಟ್ ಆಗಿದೆ ಬೇರೆ ಮಿಷಿನ್ಸ್ಗೆ. ಮತ್ತು ಇಲ್ಲಿ ಓಸಸ್ಗೆ ಏನು ಅಂತಂದರೆ ಡಿಸ್ಟ್ರಿಬ್ಯೂಟರ್ ಅನ್ನೋದು ಕೊಟ್ಟಿದ್ದಾರೆ ಈ ಮಿಷಿನಲ್ಲಿ. ಸೊ ಯಾವುದೇ ತೊಂದರೆ ಇಲ್ದಿರ ನಾವು ಇದು ಬೇಕಾದರೆ ಇಲ್ಲಿಗೆ ಕನೆಕ್ಟ್ ಮಾಡ್ಬೋದು. ಓಸಸ್ ಏನಾದರೂ ಡ್ಯಾಮೇಜ್ ಆಯ್ತು ಅಂದರೆ ನಾವು ಇಷ್ಟನ್ನೇ ರಿಮೂವ್ ಮಾಡ್ಬೋದು. ಎಲ್ಲ ರಿಮೂವ್ ಮಾಡೋ ಅವಶ್ಯಕತೆ ಅಂತಿಲ್ಲ. ಬೇರೆ ಮಿಷಿನ್ಸಲ್ಲಿ ವಾಲ್ ಬ್ಲಾಕಲ್ಲೇ ರಿಮೂವ್ ಮಾಡ್ಬೋದು. ಇದರಲ್ಲಿ ಏನಂತಂದರೆ ಇಲ್ಲಿಂದನೇ ರಿಮೂವ್ ಮಾಡ್ಬೋದು. ಸೊ ತುಂಬ ಟೈಮು ತಗೊಳ್ಳಲ್ಲ, ಈಸಿಯಾಗಿ ರಿಪ್ಲೇಸ್ಮೆಂಟ್ ಮಾಡ್ಬೋದು ಈ ಮಿಷಿನ್. ಕವರ್ನು ಚೆನ್ನಾಗಿ ಮಾಡಿದ್ದಾರೆ, ಕವರಿಂಗು ಚೆನ್ನಾಗಿದೆ, ಓಸಸ್ಸು ಎವ್ರಿಥಿಂಗ್ ಎಲ್ಲದಕ್ಕೂ ಕವರಿಂಗ್ ಇದೆ. ಎಲ್ಲದಕ್ಕೂ ಬ್ರ್ಯಾಂಡ್ ಹಾಕ್ಕೊಟ್ಟಿದ್ದಾರೆ ಮಿಷಿನಲ್ಲಿ. ಇಂಜಿನ್ ಆಯಿಲ್ ಸೊ ಬನ್ನಿ ನಾವು ಕ್ಯಾಬಿನ್ ಇಂಟ್ರೊಡ್ಯೂಸ್ ಮಾಡೋಣ. ಕ್ಯಾಬಿನ್ನು ತುಂಬ ಸ್ಪೇಸ್ ಇದೆ. ಸೊ ನಾವು ಈ ಮಿಷಿನಲ್ಲಿ ನೋಡ್ಬೋದು. ಸ್ಟೇರಿಂಗು ಅಷ್ಟೇ ತುಂಬ ಚಿಕ್ಕದಾಗಿದೆ. ನಾವು ಸ್ಟೇರಿಂಗ್ನ ರೊಟೇಟ್ ಮಾಡೋಕ್ಕೆ ತುಂಬ ಈಸಿಯಾಗಿರುತ್ತೆ. ಮತ್ತು ಇಲ್ಲಿ ಫ್ರಂಟ್ ಡ್ಯಾಶ್ ಬೋರ್ಡಲ್ಲಿ ಬಂದು ನಾವು ಬ್ರೇಕ್ ಆಯಿಲ್ ಅಪ್ಲೈ ಮಾಡೋಕ್ಕಾಗ್ಬೋದಾಗಲಿ ಎಲ್ಲದಕ್ಕೂ ಇಲ್ಲಿ ಓಪನ್ ಸಿಸ್ಟಮ್ ಕೊಟ್ಟಿದ್ದಾರೆ. ಸೊ ಇದನ್ನು ಈ 4 ಲಾಕ್ಸ್ ರಿಮೂವ್ ಮಾಡಿದ್ರೆ ಈಸಿಯಾಗಿ ತೆಗಿಬೋದು ಇದನ್ನು. ನೋಡಿ ಇಲ್ಲಿ ಬ್ರೇಕ್ ಅಪ್ಲೈ ಮಾಡೋದು, ಆಯಿಲ್ ಅಪ್ಲೈ ಮಾಡೋದಕ್ಕೆ ಎಲ್ಲ ಟ್ಯಾಂಕ್ಸು ಇಲ್ಲಿ ಅವೈಲೇಬಲ್ ಇದೆ. ಸೊ ವೈಪರ್ ಮೋಟರ್ಸ್ ಎಲ್ಲ ಇಲ್ಲಿ ಅಸೆಂಬಲ್ ಮಾಡಿದ್ದಾರೆ. ಮತ್ತು ನಮಗೆ ಫ್ರಂಟ್ ಲಿವರು ತುಂಬ ಈಸಿಯಾಗಿದೆ, ತುಂಬ ಹತ್ರ ಇದೆ. ಮತ್ತು ಯೂಸ್ ಮಾಡೋದಕ್ಕಂತೂ ತುಂಬ ಸಾಫ್ಟಾಗಿದೆ. ಬೇರೆ ಕಂಪ್ನೀಸ್ ಕಂಪೇರ್ ಮಾಡಿದ್ರೆ ತುಂಬ ಈಸಿಯಾಗಿದೆ ಆಪ್ರೇಟಿಂಗು. ಬನ್ನಿ
ನಾವು ಕೀ ಆನ್ ಮಾಡಿ ಮೀಟ್ರ್ ಬೋರ್ಡ್ ಇದರಲ್ಲಿ ಯಾವ ಸಿಸ್ಟಮ್ ಇದೆ ಅಂತ ನೋಡೋಣ. ಸ್ಟಾರ್ಟ್ ಮಾಡಿ. ಕ್ಯಾಬಿನಲ್ಲಿ ಇದರಲ್ಲಿ 2 ಕಂಪಾರ್ಟ್ಮೆಂಟ್ಸ್ ಅನ್ನೋದು ಕೊಟ್ಟಿದ್ದಾರೆ. ಟೂಲ್ಸ್ ಇಟ್ಕೊಳ್ಳೋದಕ್ಕೆ ನೋಡಿ. ಇದರಲ್ಲಿ ಡಾಕ್ಯುಮೆಂಟ್ಸ್ ಆದರೂ ಇಟ್ಕೋಬೋದು, ಟೂಲ್ಸ್ ಆದರೂ ಇಟ್ಕೋಬೋದು. ಇದೊಂದಾದರೆ ಮತ್ತೊಂದು ಇಲ್ಲಿದೆ. ಇದರಲ್ಲೂ ಸಹ ನಾವು ಟೂಲ್ಸನ್ನು ಅಥವಾ ವೇಸ್ಟು ಗ್ರೀಸು ಅಂಥದನ್ನು ಇಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ಇದರಲ್ಲಿ 2 ಕಂಪಾರ್ಟ್ಮೆಂಟ್ಸ್ ಅನ್ನೋದು ಮಾಡಿದ್ದಾರೆ. ಮತ್ತು ಕುತ್ಕೊಳ್ಳೋದಕ್ಕೂ ಕೂಡ ತುಂಬ ಅನುಕೂಲವಾಗಿದೆ. ಯಾರಾದರೂ ಬಂದು ಮಿಷಿನ್ ವರ್ಕ್ ಮಾಡೋರು ಇಲ್ಲಿ ಕುತ್ಕೊಳ್ಳೋದು ಕೂಡ ಚೆನ್ನಾಗಿ ಕಂಫರ್ಟ್ ಆಗಿದೆ. ಇಲ್ಲಿ ಮೊಬೈಲ್ಸ್ ಇಡೋದಕ್ಕಾಗಲಿ, ಮತ್ತು ನಾವಿಲ್ಲಿ ನೋಡ್ಬೋದು ನಮ್ಮ ಈ ಸೈಡ್ ಇರೋ ಡ್ಯಾಶ್ ಬೋರ್ಡಲ್ಲಿ ಇಲ್ಲ ಬುಕ್ಸ್ ಇಡೋದಕ್ಕಾಗಲಿ, ಮೊಬೈಲ್ಸ್ ಇಡೋದಕ್ಕಾಗಲಿ, ವಾಟರ್ ಬಾಟ್ಲ್ ಇಡೋದಕ್ಕಾಗಲಿ 3 ಲೇಯರ್ ಸ್ಟೆಪ್ ಕೊಟ್ಟಿದ್ದಾರೆ. ಇದು ತುಂಬ ಯೂಸ್ಫುಲ್ ಆಗುತ್ತೆ ಈ ಸ್ಟೆಪ್ಸು. ಮತ್ತು ಇಲ್ಲಿ ಲಿವರ್ ಇದೆ, ಎಕ್ಸ್ಲೇಟರ್ ಲಿವರು. ಇದು ತುಂಬ ಚೆನ್ನಾಗಿದೆ. ಇದನ್ನು ಸೆಟ್ ಮಾಡ್ಕೋಬೋದು, ನಮ್ಗೆ ಎಷ್ಟು RPM ಬೇಕಾದರೂ ಸೆಟ್ ಮಾಡ್ಕೋಬೋದು. ಮತ್ತು ಇಲ್ಲೂ ಕೂಡ ನಮಗೆ ಸ್ಪೇಸ್ ಅನ್ನೋದನ್ನು ಕೊಟ್ಟಿದ್ದಾರೆ. ನಾವಿಲ್ಲಿ ನೋಡ್ಬೋದು. ಇಲ್ಲೂ ಅಷ್ಟೇ ವಾಟರ್ ಬಾಟಲ್ಸು ನಾವೇನಾದರೂ ಇಡಬೇಕಂದ್ರೆ ಇಲ್ಲಿ ಕೂಡ ತುಂಬ ಸ್ಪೇಸನ್ನು ಇದೆ. ಇಲ್ಲಿ ಈಗ ನಾವು ನೋಡ್ಬೋದು ಬ್ಯಾಕ್ ಲೋಡ್ರದ್ದು ಲಿವರ್ಸು. ಇದು ತುಂಬ ಬೇರೆ ಮಿಷಿನ್ ಕಂಪೇರ್ ಮಾಡಿದ್ರೆ ತುಂಬ ಸ್ಮೂತಾಗಿದೆ ನೋಡಿ. ಸಣ್ಣ ಮಕ್ಕಳು ಕೂಡ ಆಪ್ರೇಟ್ ಮಾಡ್ಬೋದು ಇದನ್ನು, ಅಷ್ಟು ಸ್ಮೂತಾಗಿದೆ ಲಿವರ್ಸು. ಮತ್ತು ಇದು ಸ್ಟೆಬಿಲೈಸರ್ಸ್ ಲಿವರ್ಸು ನೋಡಿ. ಇದು ಅಷ್ಟೇ ತುಂಬ ಸ್ಮೂತಾಗಿದೆ.